ಈ ಸ್ಥಳವನ್ನು ನೋಡಿದರೆ ಎಲ್ಲೋ ನೋಡಿದ ಭಾಷವಾಗುತ್ತಿರುವುದಲ್ಲ. ಮುಂದೆ ಹೋಗಿ ನೋಡುವೆನು. ಓಹೋ, ಎಲ್ಲೋ ನೋಡಿದ ನೆನಪಾಗುತ್ತಿರುವುದು. ಹೌದು ಹೌದು, ಈಗ ನನಗೆ ನೆನಪಾಗುತ್ತಿರುವುದು. ಇದೇ ರುದ್ರ ಭೂಮಿ, ಗತ ಜೀವಿಗಳ ಸ್ವತಂತ್ರ ಭೂಮಿ. ಅಯ್ಯೋ, ಮೃತ್ಯುವಿಗೆ ತುತ್ತಾದವರನ್ನು ಹೂತಿಟ್ಟ ಭೂಮಿ ಇದು, ಪುಣ್ಯ ಪವಿತ್ರ ಭೂಮಿ. ಅಯ್ಯೋ, ನನ್ನ ಸದೆಯರಾದ 99 ಮಂದಿ ಸಹೋದರರ ಮೃತ ದೇಹಗಳನ್ನು ಹೂತಿಟ್ಟ ಭೂಮಿ ಇದು, ಪುಣ್ಯ ಪವಿತ್ರ ಭೂಮಿ. ಅಯ್ಯೋ ಸಹೋದರರೇ, ನನ್ನನ್ನು ಏಕಾಂಗಿಯಾಗಿ ಬಿಟ್ಟು ಹೋದಿರಾ? ಈ ಶಬರಿಯನ್ನು ಏಕಾಂಗಿಯಾಗಿ ಒಬ್ಬನನ್ನೇ ಬಿಟ್ಟು ಹೋದಿರಾ? ಅಯ್ಯೋ ಸಹೋದರರೇ, ನಿಮಗೆ ಈ ರುದ್ರ ಭೂಮಿಯಲ್ಲಿ ನಿಮಗೆ ಏನು ಕೊಡಲು ಈ ಶಬರಿಯು ಸಾಧ್ಯ? ಇರಲಿ, ಇಲ್ಲಿರುವ ಪುಷ್ಪಾಂಜಲಿಯ ಕಾಣಿಕೆಯನ್ನಾದರೂ ಅರ್ಪಿಸಿಕೊಳ್ಳಿ. ಅಯ್ಯೋ, ಇಲ್ಲಿರುವ ಪುಷ್ಪಾಂಜಲಿಯ ಕಾಣಿಕೆಯನ್ನಾದರೂ ಅರ್ಪಿಸಿಕೊಳ್ಳಿ. ಶಕುನಿ ಶಕುನಿ, ಏನಿದೆ ನಿನ್ನ ಹಳೆಯ ಬರಹ? ಏನಿದೆ ನಿನ್ನ ದೌರ್ಬಲ್ಯ? ಸೌಬಲರಾಜ ಶಕುನಿ, ಏಕೆ ಏಕೆ ಮೌನವಾಗಿ ನಿಂತೆ? ನಮ್ಮ ವಂಶನಾಶ ಮಾಡಿದ ಆ ನಯವಂಚಕರಲ್ಲಿ ಹಿತವಚನಗಳನ್ನು ಕೇಳುತ್ತಾ ಮೃಷ್ಟಾನ್ನ ಭೋಜನ ಸವಿಯುತ್ತಾ ಕಾಲವನ್ನು ಕಳೆಯುತ್ತಿರುವೆಯಾ? ಛೇ, ಏನಾಯ್ತು ನಿನ್ನ ಪ್ರತಿಜ್ಞೆ? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಪ್ರತಿಜ್ಞೆ? ಈ ಶಕುನಿಯ ಸ್ವಾಸನೆಗಳನ್ನು ಹಲವ ಮನೆಗಳಿರುವಾದ ಮರಳುಗಳೇ, ಏನೀ ಕುಕ್ಷಿ ಭಗವ ಕೂಹಕದ ಕಂಟಕದ ಕೆಟ್ಟ ಕರ್ಕತೆಯ ಕೇಕೆಗಳು, ಅಬ್ಬರಿಸಿ ಬೆಬ್ಬಿಡುವಂತಹ ಅಂತರಾಳದ ಹಲ್ಲೆಗಳು, ಪ್ರಳಯಾಗ್ನಿ ಜ್ವಾಲೆಯಿಂದ ಪ್ರಚೋದನೆಯನ್ನು ಗೈದು ಇಡೀ ಪ್ರಣಯ ಭಾರತ ಭೂಮಿಯನ್ನು ತೋಂಡವ ನೃತ್ಯ. ಏಕೆ ಈ ಶಕುನಿಯ ಆಶ್ವಾಸನೆಗಳು ಸುಳ್ಳಾಯಿತೆಂಬ ಪರಿಹಾಸವೇ? ಎಲ್ಲ ಈ ಶಕುನಿಯು ದುರ್ಯೋಧನ ರಾಜ ವೈಭೋಗಗಳ ಸಿರಿ ಸಂಪತ್ತುಗಳಿಗೆ ಸೋತು ಶರಣಾದನು ಎಂಬ ಪರಿಗ್ರಹವೇ? ಎಲ್ಲ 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 ಅಸಂಭವ. ಈ ಶಕುನಿಯು ಇಟ್ಟ ಹೆಜ್ಜೆ ದಿಟ್ಟದ ಛಲ, ಮಾಡಿದ ಪ್ರತಿಜ್ಞೆಯನ್ನು ಎಂದೂ ಸಹ ಮರೆಯಲಾರ. ಈ ಶಕುನಿ ಯಾರು? ಅಖಂಡ ಭಾರತಕ್ಕೆ ಕುಕ್ಷೀಕತೆಯ ಮಹಾಪ್ರವೀರ, ತನ್ನ ಉದರದೊಳಗೆ ಅಡಗಿಸಿಕೊಂಡಿರುವ ಏಕೈಕ ನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸೊಲ್ಲಾಪ ಚೆಲ್ಲಾಟಗಳು ದುರ್ಯೋಧನ
ನನ್ನ ಮನಸ್ಸಿನ ದುಸ್ಸಹ ಚಿತ್ತಾಗ್ನಿಯಿಂದ ಈ ನನ್ನ ಶರೀರವೇ ಹೊತ್ತಿದೈಸುತ್ತಿರುವಾಗ ಈ ಶಕ್ತಿಗೆ ಶಾಂತಿ ಶಾಂತಿ ಇನ್ನೆಲ್ಲ ಶಾಂತಿ ದುರ್ಯೋಧನ ನಿನಗೆ ಅಶಾಂತಿ ದುರ್ಯೋಧನ ನನ್ನ ಮನಸ್ಸಿನ ದೇಹಾತ್ಮ ಜ್ವಾಲೆಯು ಇನ್ನು ಆರಿಲ್ಲ ದುರ್ಯೋಧನ ಆರಿಲ್ಲ ಆರದು ದುರ್ಯೋಧನ ಆರದು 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 ಶಕುನಿಯ ರೋಷ ಬೇರೂರದು ಕೌರವರಂಶ ದುರ್ಯೋಧನ ಆರದು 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 ಶಕುನಿಯ ರೋಷ ಬೇರೂರದು ಕೌರವರಂಶ ಕೌರವ ಮಣ್ಣಲ್ಲಿ ರಕ್ತವ ಹರಿಸಿ ಮಣ್ಣಲ್ಲಿ ರಕ್ತವ ಹರಿಸಿ ಅವನ ಕಣ್ಣಲ್ಲಿ ನೀರನ್ನು ಸುರಿಸುವನ ಕೂಡಿಸಿ ಕುರು ಪಾಂಡವರ ಕೂಡಿಸಿ ಕುರು ಪಾಂಡವರ ತಲೆ ಹಾರಿಸುವೆನು ನಾ ಆ ಕೌರವರ ಆರದು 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 ಜಗನಿಯ ರೋಷ ಬೇರೂರದು ಕೌರವರು ಬೇರೂರದು ಕೌರವರು ಬೇರೂರದು ಕೌರವರು ಹಾರಿಸಿ ಕಲಹ ಪತಾಕೆ ಅವರಳು ತೂರಿಸಿ ದೇಶ ತಲಾಕೆ ದುರ್ಯೋಧನ ಹಾರಿಸಿ ಕಲಹ ಪತಾಕೆ ಅವರಳು ತೂರಿಸಿ ದೇಶ ತಲಾಕೆ ಎಬ್ಬಿಸಿ ಕುರು ಪಾಂಡವರ ತಲೆ ಹಾರಿಸುವೆನು ಆ ಕೌರವರ ಕೌರವ ಆರದು ಆರದು ಶಕುನಿಯ ರೋಷ ಬೇರೂರದು ಕೌರವರ ಹೇರೂರದು ಕೌರವರ ಹೇರೂರದು ಕೌರವರ ಕೌರವ ಓ ನಿನ್ನ ಕತ್ತಲೆಯ ಕಾರಾಗೃಹದ ಸರಮನೆಯ ವಾಸವನ್ನು ನಾನಿನ್ನ ಮರೆತಿಲ್ಲ ಶಿವನ ಮರೆತಿದ್ದೆ. ನೀನು ಕೊಟ್ಟ ಆ ಚಿತ್ರ ವಿಚಿತ್ರವಾದ ಹೆಜ್ಜೆಗಳನ್ನು ನೆನೆಸಿಕೊಂಡರೆ ನನ್ನ ಗುಂಡಿಗೆ ಒಂದು ಕ್ಷಣ ಈ ಕೈ ಕಾಲುಗಳು ಒಂದಿನ ದೃಶ್ಯಗಳು ಈ ಶಕುನಿಯ ಕ್ಷಿತ್ರ ಪಟಗಳಲ್ಲಿ ಅಚ್ಚಳಿಯದೆ ದುರ್ಯೋಧನ ನಮ್ಮ 99 ಮಂದಿ ಸಹೋದರರುಗಳನ್ನು ಹಾಗೂ ನನ್ನ ಜನ್ಮದಾತದಂದು ದಿಗಂತಲ ಕತ್ತಲೆಯ ಕಾರಾಗೃಹದ ಬಂಧನದಲ್ಲಿರಿಸಿ ಅಯ್ಯೋ ದಿನಕ್ಕೊಂದು ಹಿಡಿಯನ್ನ ಒಂದೇ
ಒಂದು ಒಳಗ ನೀರನ್ನು ಕೊಡುತ್ತಿದೆಯಾ ಸೋದರ? ನಾವೆಲ್ಲರೂ ಆ ಹಿಡಿ ಕೂಳನ್ನು ಸಾಯಲೆಂದೆ. ದುರ್ಯೋಧನ, ಅದು ಹಾಗಾಗಲಿಲ್ಲ. ಆ ನನ್ನ ಸಹೋದರ ಆತ್ಮವನ್ನು ನನಗೆ ನೀಡಿ ಆ ನಿನ್ನ ಮೇಲಿನ ಸೇಡನ್ನು ತೀರಿಕೊಳ್ಳುವುದು ಹೇಳಿ ಅವರ ಹೃದಯ ಉದ್ವಾಸದಿಂದ ಆ ನಿನ್ನನ್ನು ಶಪಿಸಿದ. ಅವರ ಘೋರವಾದ ಹಿಂಸೆಯ ಪ್ರತಿರೋಧದ ಭಾರವನ್ನು ನನಗೆ ತಾವೆಲ್ಲರೂ ಒಬ್ಬೊಬ್ಬರಾಗಿ ಕ್ರಮೇಣವಾಗಿ ಸತ್ತರು. ದುರ್ಯೋಧನ ಸತ್ತರು. ಅಯ್ಯೋ, ಆ ನನ್ನ ಸಹೋದರರ ಮೃತದೇಹಗಳ ಶಿರಸ್ಸು ಈಗಲೂ ಈ ನನ್ನ ಹೃದಯವನ್ನು ದುರ್ಯೋಧನ, ಇದೇ ಕುರುಕ್ಷೇತ್ರ ರಾಜಸ್ತ್ರಧಾರೆಯಿಂದ ಅವರನ್ನು ಪುನಃ ಜೀವನಗೊಳಿಸುವೆನು. ಸಹೋದರರೇ, ತೊಳಬೇಡಿ. ಅಯ್ಯೋ ಅಣ್ಣ, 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 ತೊಳಬೇಡಿ, ತೊಳಬೇಡಿ. ಹೊಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಹೊಳಬೇಡಿರೋ, ಹೊಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಹೊಳಬೇಡಿರೋ ಸೋದರರೇ. ಕುರುಕುಲ ವಂಶವ ನಾಶವ ಮಾಡುವೆ. ಕುರುಕುಲ ವಂಶವ ನಾಶವ ಮಾಡುವೆ. ಸರ್ಪದ ಸೇಡನು ಬಿಡಲ, ಸರ್ಪದ ಸೇಡನು ಬಿಡಲ. ಅಳಬೇಡಿರೋ ಎನ್ನ ಸೋದರರೇ, ಅಳಬೇಡಿರೋ ಸೋದರರೇ, ಅಳಬೇಡಿರೋ. ಹಸ್ತಿನಾವತಿಯ ರತ್ನ ಸಿಂಹಾಸನ, ಹಸ್ತಿನಾವತಿಯ ರತ್ನ ಸಿಂಹಾಸನ, ಹಸ್ತಿನಾವತಿಯ ರತ್ನ ಸಿಂಹಾಸನ, ರಕ್ತದ ಕೋಡಿಲಿ ತೇಲಿಸುವೆ, ಇಲ್ಲ ಮುಳುಗಿಸುವೆ.
ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ, ಅಳಬೇಡಿರೋ ಸೋದರರೇ, ಅಳಬೇಡಿರೋ. ದುರ್ಯೋಧನ ದುರ್ಯೋಧನ ದುಷ್ಟ ವಿಧಿಯ ಅಟ್ಟಹಾಸದಿಂದ ವ್ಯಕ್ತಿ ಮೆರೆಯುತ್ತಿರುವೆ ಅಲ್ಲವೇ? ಅದಕ್ಕೆ ತಕ್ಕ ಪ್ರತೀಕಾರವಾಗಿ ಆ ನಿನ್ನ 99 ಮಂದಿ ಸಹೋದರರ ಚಿನ್ನರುಂಡಗಳ ಹಸ್ತಿನಾವತಿಯ ಸಿಂಹಾಸನವನ್ನು ರಕ್ತದ ಕಾಲುವೆಯಾಗೆ ಸಿಂಹೋದನ, ಕಾಲುವೆಯಾಗೆ ಸಿಂಹೋದನ. ನೀನು ಕೊಟ್ಟ ಹಿಂಸೆಗಿಂತಲೂ ಈ ಮುಂಬರುವ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕವಾಗಿರುವುದರಿಂದ ಅತಿ ಭಯಂಕರವೆನಿಸಿದೆ. ದುರ್ಯೋಧನ ತಾಯಿಯ ಕಣ್ಣೀರನ್ನು ತೊಯ್ದು ಗುರು ಹಿರಿಯರ ರಕ್ತ ಕಳಂಕಿತನಾಗಿ ನೀನು ಪುತ್ರ ಶೋಕದಿಂದ ದಹಿಸುವ ಈ ಶಕುನಿ ಈ ಕಣ್ಣುಗಳನ್ನು ನೋಡಬೇಕು ಸುಯೋಧನ. ನಿನಗಾಗಿ ಒಂದೇ ಒಂದು ಹೊರಿ ನಿಟ್ಟಿಸರನ್ನು ಬಿಡುವರಿಲ್ಲದೆ ನಿನಗೆ ನರಕದ ಮಾರ್ಗವನ್ನೇ ದುರ್ಯೋಧನ, ನರಕದ ಮಾರ್ಗವನ್ನೇ. ಯಾರಿಗೆ ಬಾವ ನರಕ ಮಾರ್ಗ? ನಿನಗೆ ಏನಂದ ಶಕುನಿ? ದುರ್ಯೋಧನ ಆ ನಿನ್ನ ಶತ್ರುಗಳಾದ ಆ ಪಾಂಡವರಿಗೆ ಅನ್ನುವಷ್ಟರೊಳಗೆ ನಿನ್ನಾಗಮನ. ನಾನು ಮಾಡಿದ ಕಾರ್ಯ ಯುಕ್ತವೇ ಶಕುನಿ? ದುರ್ಯೋಧನ ಜಯದತ್ತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆಂದು ಬರುತ್ತಿರುವನು. ಆ ದೂತನು ಸಮಾಚಾರವಾಗಿರುವಾಗ ಚಿಂತೆ ಹೇಗೆ ರಾಜ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು, ತಮ್ಮೆರಡು ತೋಳುಗಳಿಂದ ಇಡೀ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಸೊಯ್ತ ಕಲಹ ಉಚಿತವೇ ಶಕುನಿ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅವನ ಮಾತನ್ನು ಅಭಿಮಾನದಿಂದ ನಿರಾಕರಿಸಿದನು. ದುರ್ಯೋಧನ ಕೃಷ್ಣನು ಕ್ಷತ್ರಿಯರ ಜಾತಿಯ ಪರಮವೈರಿ. ಆತನ ಮಾತು ನಿನಗೆ ಪರಿಗ್ರಾಯವೇ ದುರ್ಯೋಧನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿರೀಕ್ಷಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿರೀಕ್ಷಣ. ಪಂಡರನ್ನು ಭೇದಿಸಿ ಜಗವಗೈದು ಮೆರವನ, ಪಂಡರನ್ನು ಭೇದಿಸಿ ಜಗವಗೈದು ಮೆರವನ. ದುರದಿ ಬರುವ ಹದವರನ್ನು ಶಿರವ ಕಡಿದು ಮೆರವನ, ದುರದಿ ಬರುವ ಹದವರನ್ನು ಶಿರವ ಕಡಿದು ಮೆರವನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿರೀಕ್ಷಣ, ಮದವ ಮುರಿವ ನಿರೀಕ್ಷಣ, ಮದವ ಮುರಿವ ನಿರೀಕ್ಷಣ. ಸೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾಂತಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತ ಅಗ್ರಜ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸೋದರ, ಕೃಷ್ಣನಿಗೆ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ ಸೋದರ, ಅವರ್ಪಿತ ಗೋಪಾಲನಿಗೆ ಗೋಪಾಲ ಅತಿಥಿ ಸತ್ಕಾರವನ್ನು ನಿರೀಕ್ಷಿಸುವುದಲ್ಲಿ ಹಾಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಗೆ ಹೋಗಿರುವಂತೆ ಎಷ್ಟೆಂದು ಅವಹೇಳನ ಅಗ್ರಜ, ಎಷ್ಟೆಂದು ಅವಹೇಳನ. ಅವ ಹೇಳದವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತಾಪರಾಧೀನನು. ಆತನಿಗೆ ವಿದುರನಂತ ಭಕ್ತ ಮತ್ಯಾರಿರೋರು. ಇಂದು ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು, ಅತಿ ಸತ್ಕಾರಕ್ಕೆ ಸಿದ್ಧನಾಗು. ಎಚ್ಚರಿಕೆ
ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಗುರುಕುಲವೇ ನಾಶವಾಗುವ ಕಾಲ ಬಂದಿದೆ ಎಚ್ಚರಿಕೆ ಗುರುಕುಲವೇ ನಾಶವಾಗುವ ಕಾಲ ಬಂದಿದೆ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಭೈರಜ ಆ ಕಳ್ಳ ಕೃಷ್ಣನಿಗೆ ಅತಿಥಿ ಸತ್ಕಾರವೇ ನಾನು ಒಪ್ಪದು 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 ಸಹೋದರ ಸಹೋದರ ನೋಡಿದೆ ಮಾವ ನನ್ನ ತಮ್ಮನ ಆಕ್ರೋಶವನ್ನು ಮದಗಜಗಳೆಷ್ಟೇ ಇದ್ದರು ಸಿಂಹಕ್ಕೆ ಸರಿಸಾಟಿ ಎಲ್ಲ ದುರ್ಯೋಧನ. ಮದಗಜವೇ ಸಿಂಹ ಸಿಂಹವೇ ಈಗೇನು ಮಾಡುದು ಮಾವ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ನಿರಾಕರಿಸುವುದೇ? ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ ದುರ್ಯೋಧನ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನಾದ ವಿದುರನ ಜೋಪಡಿಯನ್ನು ಆಶ್ರಯಿಸಿದೆ. ಪ್ರಾರಂಭದಲ್ಲಿಯೇ ಪವನ ಭಕ್ತಿ ವೈರಾಗಗಳಿಂದ ನಿನ್ನ ಬುದ್ಧಿಗೆ ಮಕ್ಕಳಿದ್ರು. ಕೃಷ್ಣನಲ್ಲಿ ನಿನಗೇಕೆ ಇಷ್ಟೊಂದು ದ್ವೇಷ ಮಾವ? ನನಗೆ ದ್ವೇಷ? ಕೃಷ್ಣ ಮೋಸಗಾರ, ಕಪಟಿ, ವಂಚಕಿ, ದಾರಿ ಚೋರ, ಅದಕ್ಕೆ ಯೋಧನ ಕೃಷ್ಣನು ಈ ಭರತ ವಂಶದಲ್ಲೇ ಹುಟ್ಟಿರುವುದೇ ಆ ಸಂಪೂರ್ಣವಾಗಿ ನಾಶಪಡಿಸಲೆಂದೇ ದುರ್ಯೋಧನ. ಅದೂ ಅಲ್ಲದೆ ಯಾರು ಆತನನ್ನು ಭಕ್ತಿ ಭಾವದಿಂದ ಅವತಾರ ಪುರುಷ ಭಗವಂತನನ್ನು ಪೂಜಿಸುವನು ಅವರನ್ನೇ ಸಂಹರಿಸುವನಲ್ಲ. ಅದಕ್ಕೆ ಸುಯೋಧನ, ಅದಕ್ಕೆ. ಅದೂ ಅಲ್ಲದೆ ಜರಾಸಂಧ ಶಿಶುಪಾಲರು ನನಗೆ ಎಂತ ಆಪ್ತ ಮಿತ್ರರಾಗಿಲ್ಲವೇ? ಹೌದು ಮಾವ, ಅವರನ್ನು ಕಾರಣವಿಲ್ಲದೆ ನಿಮಿತ್ತವಾಗಿ ಕೊಂದನಲ್ಲ. ಅದಕ್ಕೆ ಸುಯೋಧನ, ಅದಕ್ಕೆ. ಅದು ಹಾಗೆ ಕಂಸನನ್ನು ಮರುಳು ಮರುಳು ಎಂಬ ಮುದುಕ ಉಗ್ರಸೇನನು ಆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಆತನ ಸಹೋದರರನ್ನು ಸುರಪಾಲನೆಂದ ಪ್ರಮುಖ ಮಾಡಿ ಇಡೀ ರಾಜ್ಯವನ್ನ ತನ್ನ ಕೈವಶಪಡಿಸಿಕೊಂಡರಲ್ಲ ಸುಯೋಧನ. ಅದಕ್ಕೆ ಅದಕ್ಕೆ ಆತನ ಮೇಲೆ ದ್ವೇಷ. ಇಂಥವನಿಗೆ ಮನ್ನಣೆಯೇ ಸುಯೋಧನ. ಹಾಗಾದರೆ ನನ್ನನ್ನೇಕೆ ಆ ದಿನ ಹೊರಗೆ ಕಳಿಸಿದೆ ಶಕುನಿ? ಆನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅಲ್ಲ ಕಾರ್ಯ ದುರ್ಯೋಧನ. ಅದಕ್ಕೊಂದು ಉದ್ದೇಶವಿತ್ತು. ಕಾಳ ಸರ್ಪದ ವಿಷದ ಹೊಲ್ಲನ್ನು ಕಿತ್ತು ಬೋಳಿಕಾದರನ್ನು ಆಡಬಹುದು ಆಡಬಹುದು. ದುರ್ಯೋಧನ, ಆ ಕೃಷ್ಣನು ಯಾದವರ ಸೈನ್ಯಕ್ಕಿಂತಲೂ ಹೆಚ್ಚು ಅವಶ್ಯಕ. ಆ ಯದುಪತಿಯನ್ನು ನಾಶ ಮಾಡುವ ಸುಯೋಗವು ನಿನಗೆ ಒದಗಿರುವುದಲ್ಲ ದುರ್ಯೋಧನ. ನೀನು ಆ ದಿನ ದ್ವಾರಕೆಗೆ ಹೋದಾಗ ಕೃಷ್ಣ ವಿಜಯೋನ್ಮತ್ತವಾದ ನಿನ್ನ 11 ಅಕ್ಷೇಣ ಸೇನೆ ಬೇಕು, ಕೃಷ್ಣನೇ ಬೇಡವೆಂದಿದ್ದರೆ ಆ ಕೃಷ್ಣನನ್ನು ನೀನು ನಿರಾಕರಿಸಿದಂತಾದ. ಆದರೆ ಅರ್ಜುನನು ನಿನ್ನ ಸಂಕಟದಿಂದ ಉದ್ಧಾರ ಮಾಡಿರುವುದಲ್ಲ ದುರ್ಯೋಧನ. ಅದನ್ನು ಯೋಚನೆ ಮಾಡು ಮಾವ. ದುರ್ಯೋಧನ, ನೀನು ಹೇಳಿದಂತೆ ಕೃಷ್ಣನು ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರು ಹಿಂಸಿಸಬೇಕಾಗಿರುವುದು. ನನ್ನ ಸೋದರಳಿಯನ ಬಾಯಲ್ಲಿ ಧರ್ಮ ಅಧರ್ಮ ಎಂಬ ವಾಕ್ಯಗಳು.
ದುರ್ಯೋಧನ ದುರ್ಯೋಧನ ಆ ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದ ದುರ್ಯೋಧನ, ಬೇರ್ಪಡಿಸಲಾಗದ. ಹೌದಾ ಮಾವ? ಏಕೆಂದರೆ ಆ ಪಾಂಡವರು ಕೃಷ್ಣನ ಆಜ್ಞಾಧಾರಕರಲ್ಲದೆ, ಆದ್ದರಿಂದ ಬೇರ್ಪಡಿಸಲಾಗದ. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದೇ ಆಗಿದ್ದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುತ್ತಿದ್ದೆ. ಏನಂತ ಶಕ್ತಿ? ಮತ್ತೇನು ಸುಯೋಧನ, ನನ್ನ ಮಾತನ್ನು ಕೇಳು ಸುಯೋಧನ. ಹೇಳು ಮಾವ. ಆ ಪಾಂಡವರು ಪಗಡೆ ಆಟದಲ್ಲೇ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ಅವರಿಗೆ ನಷ್ಟವಾಯಿತು. ಪುನಃ ಹೊಂದುವುದೆಂದರೇನು? ಓ ಕ್ಷತ್ರಿಯ ವೀರರಾದ ಗುರುಮುಖ್ಯ ರಾಜ್ಯ ಲಕ್ಷ್ಮಿಯನ್ನು ಆ ಭಿಕ್ಷಾ ಯಾತ್ರೆಗಳಿಗೆ ನೀಡುವುದೆಂದರೇನು? ಆ ಪಾಂಡವರು ರಾಜ್ಯಕ್ಕೆ ಹಂಬಲಿಸುವುದೇ ಆಗಿದ್ದರೆ ನಿನ್ನೊಡನೆ ರಣಾಂಗಣದಲ್ಲಿ ಸೆಣಸಾಡಿ ಹೋರಾಡಿ ಪುನಃ ರಾಜ್ಯವನ್ನು ಪಡೆಯಲಿ ದುರ್ಯೋಧನ. ಇಲ್ಲದಿದ್ದರೆ ಮೇಲಿಂದ ಮೇಲೆ ದೇಹಿ ಎಂಬ ದೇಹಿ ಎಂದು ಭಿಕ್ಷಾರುತಿ ಏಕೆ ದುರ್ಯೋಧನ? ಸರಿಯಾಗಿ ಹೇಳಿದೆ ಮಾವ. ಈ ದುರ್ಯೋಧನನು ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಸೂಜಿ ಮನೆ ಸ್ಥಳವನ್ನು ಜಾಗ ನೀಡಲಾಗುವುದಿಲ್ಲ. ಹೊರಹಾಗದು. ದುರ್ಯೋಧನ ಸಂಧಿಯ ನೆಪದಿಂದ ಬಾರಿ ಬಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ನನಗೆ ಆಗಲೇಬೇಕು ಮಾವ, ಆಗಲೇಬೇಕು. ಆದರೆ ಆ ವಿಷಯದಲ್ಲಿ ನನಗೊಂದು ಸಲಹೆ ಇರುವುದು ದುರ್ಯೋಧನ. ಅದೇನು ಮಾವ? ಇರಲಿ, ನಿನಗೆ ಯಥಾ ಸಮಯದಲ್ಲಿ ನಿನಗೆ ವಿಜ್ಞಾಪಿಸಿದೆ. ಮಾವ, ಈ ದುರ್ಯೋಧನನು ನಿನ್ನ ಸಲಹೆ ಹೊರತಾಗಿ ಅದಾವ ಕಾರ್ಯವನ್ನು ಮಾಡುವುದಿಲ್ಲ. ಹೌದು ದುರ್ಯೋಧನ. ಯಾರು ಎನ್ನೆ ದೊರೆತಬಲ್ಲವರು, ಯಾರು ಎನ್ನೆ ದೊರೆತಬಲ್ಲವರು, ಧೀರ ಧೀರ ಜಗದಂಕ ಮಲ್ಲನ ಮಾವ, ವೀರ ಧೀರ ಜಗದಂಕ ಮಲ್ಲನ ಯಾರು ಎನ್ನೆ ದೊರೆತಬಲ್ಲವರು. ಗಡ ಗಡ ನಡುಗಿಸಿ ಗೋಮಂಡಲವ ಬರದಿ ಹಾಲುವೆ ಬರದ ಗಂಡವ, ಗಡ ಗಡ ನಡುಗಿಸಿ ಗೋಮಂಡಲವ ಬರದಿ ಹಾಲುವೆ ಬರದ ಗಂಡವ, ಗಡ ಗಡ ನಡುಗಿಸಿ ಭೂಮಂಡಲವ ಅವ, ಗಡ ಗಡ ನಡುಗಿಸಿ ಭೂಮಂಡಲವ ದಂಡ ವಿಕ್ರಮ ನಾನಿದ ನಲೆಗಳು, ದಂಡ ವಿಕ್ರಮ ನಾನಿದ ನಲೆಗಳು ಯಾರು ಎನ್ನೆ ದೊರೆತಬಲ್ಲವರು. ವೀರ ಧೀರ ಜಗದಂಕ ಮಲ್ಲನ, ವೀರ ಧೀರ ಜಗದಂಕ ಮಲ್ಲನ ಯಾರು ಅವರ್ಯಾರು ನನ್ನೆದುರು. ಅಧಮ ಪಾಂಡವರ ಮದವನ್ನು ಮುರಿವೆ, ಹೇಳಿ ಪಾತನ ಶಿರವನ್ನು ಕಡಿವೆ. ಅಧಮ ಪಾಂಡವರ ಮದವನ್ನು ಮುರಿವೆ, ಹೇಳಿ ಪಾತನ ಶಿರವನ್ನು ಕಡಿವೆ. ಕಬಡ್ಡಿ ಕೃಷ್ಣನ ತಂತ್ರವ ತಿಳಿದು, ಕಬಡ್ಡಿ ಕೃಷ್ಣನ ತಂತ್ರವ ತಿಳಿದು ಕುಂತಿಯ ಸುತರನ್ನು ರಣದಲ್ಲಿ ಕಡಿವೆ. ಕುಂತಿಯ ಸುತರನ್ನು ರಣದಲ್ಲಿ ಕಡಿವೆ ಯಾರು ಎನ್ನೆ ದೊರೆತಬಲ್ಲವರು. ವೀರ ಧೀರ ಜಗದಂಕ ಮಲ್ಲನ, ವೀರ ಧೀರ ಜಗದಂಕ ಮಲ್ಲನ ಯಾರು ಅವರ್ಯಾರು ಇವನೇ ದೊರೆತಬಲ್ಲವರು. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಅದ್ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ದುರ್ಯೋಧನ, ನಡೆ. ಕುರುಡರ ಕೊಂದಿ ನಿನ್ನ ಹೊಟ್ಟು ಕುರುಡರ ಇವನ ಮುಂದೆ ಕುರುಡರು.
ದುರ್ಯೋಧನ, ನಾನು ನಿನಗಿಂತ ಏನು ಕಡಿಮೆ ಇಲ್ಲ ದುರ್ಯೋಧನ. ಸಕಲ ರಾಜರ ಗಾಂಧಾರ ವಂಶದ ಈ ಶಕ್ತಿಯು ಸಕಲ ರಾಜರನ್ನು ಓಲೈಸಿಕೊಳ್ಳುತ್ತಾ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ನಾನು ನಿನ್ನಂತೆ ಸಾಮಂತ ರಾಜನಂತಾಗಿ ನಡೆಯಬಹುದಾಗಿತ್ತು ದುರ್ಯೋಧನ. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಬಿರುಗಾಳಿಗೆ ಸಿಕ್ಕಿದ ತರಗಳೆಂದೇ ದುರ್ಯೋಧನ. ಆದ್ದರಿಂದ ಶಕ್ತಿಯಿಂದಾಗದ ಕೆಲಸವನ್ನು ನಾನು ಯುಕ್ತಿಯಿಂದಲೇ ಮಾಡಿ ನಿನ್ನಲ್ಲಿಯೇ ಸೇರಿ ನಿನ್ನಲ್ಲಿಯೇ ಬೆರೆತು ನಿನ್ನನ್ನು ಹೆಜ್ಜೆ ಹೆಜ್ಜೆಗೂ ಕೂಡ ಅಡ್ಡ ದಾರಿಯಲ್ಲೇ ದುರ್ಯೋಧನ, ಅಡ್ಡ ದಾರಿಯಲ್ಲೇ ದುರ್ಯೋಧನ. ದುರ್ಯೋಧನ ದುಷ್ಟ ವಿಧಿ ಅಟ್ಟಹಾಸದಿಂದ ಅಧಿಕಾರ ಇದೆ ಎಂಬ ಮಾತ್ಸರ್ಯದಿಂದ ಮೆರೆಯುತ್ತೇನೆ ಅಲ್ಲವೇ? ಎಷ್ಟು ದಿನ ಇರಬಹುದು ನಿನ್ನ ಅಧಿಕಾರ? ಅಧಿಕಾರ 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 ಮರದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಹೃದಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಫಲದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಹೃದಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚಿದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚಿದೆ ನನ್ನ ಮನದಲ್ಲಿ, ತಲೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ಕುಲನಾಶ ಕೈಗೊಳ್ಳುವುದೇ ನನ್ನ ಮನದಲ್ಲಿ. ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ. ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಫಲದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಹೃದಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರನನ್ನು ಹಿಡಿದು ನಿಂತ ವೀರಪ್ಪ, ಶೂರನನ್ನು ಹಿಡಿದು ನಿಂತ ವೀರಪ್ಪ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣ. ಶೂರನನ್ನು ಹಿಡಿದು ನಿಂತ ವೀರಪಾಪನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣ. ಸಿಡಿದೆದ್ದು ನಿಲ್ಲುವನು ಭೀಮಸೇನ, ಸಿಡಿದೆದ್ದು ನಿಲ್ಲುವನು ಭೀಮಸೇನ. ತನ್ನ ಗದೆಯಿಂದ ನಿನ್ನ ತೊಡೆಯ ಕುಚ್ಚಿ ಮುರಿದನು. ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಫಲದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಹೃದಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ ದುರ್ಯೋಧನ ಮೋಸಗಾರರನ್ನು ಮೋಸದಿಂದಲೇ
ವಜ್ರವನ್ನು ವಜ್ರಕ್ಕೆ ಛೇದಿಸುವಂತೆ ಮೊಯ್ಯಿಗೆ ಮೊಯ್ಯಿ ಸೇಡಿಗೆ ಸೇಡು ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಾತುಗಳೇ ವಿಧ ಮತ್ತಾವ ಮಾತುಗಳಿಲ್ಲ ಸುಯೋಧನ. ಶಾಪೂದಿ ಎಂಬ ಮೂರಕ್ಷರ ಅರ್ಥ ಗೊತ್ತೇನೋ ಕೂಡ. ಶಾ ಎಂದರೆ ಸದ ಸಹೋದರನೊಳಗೂಡಿದ ಈ ಶಕನಿ. ಕೂ ಎಂದರೆ ಈ ನನ್ನ ಕುತಂತ್ರದಿಂದ ಇಡೀ ನಿನ್ನ ಕುಲುಕುಲವನ್ನು. ನೀ ಎಂದರೆ ನಿರ್ನಾಮ ನಿರಂಜ. ಜನಾರ್ದನ, ಮುಕುಂದ, ಈ ಅನಾಥನಿಗೆ ಎಂದಿಗೆ ನಿನ್ನ ದರ್ಶನವನ್ನು ಕೊಟ್ಟು ಕಾಪಾಡುವೆ ದೇವ. ಪರಮಾತ್ಮ, ಜಪ ತಪ ನೇಮಾದಿಗಳಿಂದ ನಿನ್ನನ್ನು ಮೆಚ್ಚಿಸೋಣವೆಂದರೆ ನಾನು ಅಸಮರ್ಥನೂ ತಂದೆ. ನಿನಗೆ ಹಾಲಿನಿಂದ ಅಭಿಷೇಕ ಮಾಡೋಣವೆಂದರೆ ಕ್ಷೀರವಾರಿಣಿಯಲ್ಲಿಯೇ ಪವಳಿಸಿರುವೆ. ಪರಮಾತ್ಮ, ಫಲಾದಿಗಳಿಂದ ನೈವೇದ್ಯ ಮಾಡೋಣವೆಂದರೆ ಫಲಕ್ಕೆ ಅಧಿಪಳಾದ ಪರಮಾತ್ಮ. ಜಪ ತಪ ನೇಮಾದಿಗಳಿಂದ ನಿನ್ನನ್ನು ಮೆಚ್ಚಿಸೋಣವೆಂದರೆ ನಾನು ಅಸಮರ್ಥನು ತಂದೆ. ಪರಮಾತ್ಮ, ಧನ ಕನಕದಿಂದ ನಿನ್ನನ್ನು ಮೆಚ್ಚಿಸೋಣವೆಂದರೆ ನಾನು ಅಸಮರ್ಥನು ತಂದೆ. ಪರಮಾತ್ಮ, ಅನ್ಯ ಮಾರ್ಗವನ್ನು ಕಾಣದ ಈ ಅನಾಥನಿಗೆ ಉಳಿದಿರುವುದು ಒಂದೇ ಆಶಾ ಜ್ಯೋತಿ, ಅದು ನಿನ್ನೆಯ ಭಕ್ತಿ. ಪರಮಾತ್ಮ, ಈ ಕ್ಷೀರ ಪಡದಿಂದಲೇ ನಾನು ಜೀವಿಸುತ್ತಿರುವೆನು. ಪರಮಾತ್ಮ, ಬೇಗ ಬಂದು ಕಾಪಾಡು ದೇವ, ಕಾಪಾಡು. ಪರಮಾತ್ಮ, ಮೊರೆ ಕೇಳಿ ನೀ ಬಾರಯ ಮುರಾರಿ, ಭಕ್ತನ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರಯ ದಾರಿ, ಭಕ್ತನ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರಯ. ಪರಮಾತ್ಮ,
ವಸುದೇವ ಪಾಲ ವರಗುಣಶೀಲ ವಸುದೇವ ಪಾಲ ಮನ್ನಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಮನ್ನಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನಕಾರ ನೀರಜಲೋಚನ ದರುಶನಕಾರ ಮೊರೆ ಕೇಳೆ ನೀ ಬಾರಯ ಮುರಾರಿ ಭಕ್ತನ ಮೊರೆ ಆಲಿಸಿ ಚೌರಿ ಮೊರೆ ಕೇಳೆ ನೀ ಬಾರಯ ಮೊರೆ ಕೇಳಿ ನೀ ಬಾರಯ ಎನ್ನ ಮೊರೆ ಕೇಳಿ ನೀ ಬಾರಯ ಎನ್ನ ಮೊರೆ ಕೇಳಿ ನೀ ಬಾರಯ ಪರಮಾತ್ಮ ಜನಾರ್ದನ ಮುಕುಂದ ಬಂದೆಯ ನನ್ನ ಸ್ವಾಮಿ ಇದೋ ನಿನ್ನ ಪಾದಾರವಿಂದಗಳಿಗೆ ಅನಂತ ವಂದನೆಗಳು ದೇವ ಪರಮಾತ್ಮ ವಿದುರಾ ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲ ಕಡಲಳು ಲೀಲೆಯಿಂದಾಗಿದೆ ಲೋಲಲೋಚನೆ ಬಂದೆಯ ಪಾಲ ಕಡಲಳು ಲೀಲೆಯಿಂದಾಗಿದೆ ಲೋಲಲೋಚನೆ ಬಂದೆಯ ಕಡುಶಿಲೆಯ ದೈ ಜಗನ ಕಡಿದು ಹರಿಯೇ ಪರಮಾತ್ಮ ಕಡುಶಿಲೆಯ ದೈ ಜಗನ ಕಡಿದು ಹರಿಯೇ ಭವ್ಯ ಮೂರ್ತಿಯ ಮಾಡಿದೆಯ ಪರಮಾತ್ಮ ಭವ್ಯ ಮೂರ್ತಿಯ ಮಾಡಿದೆಯ ಪರಮಾತ್ಮ ತರಳನ್ನು ಮೊರೆ ಕೇಳಿ ಗುರುಳ ಇರಯ್ಯ ಕರುಳನ್ನು ಕೊರಳಿಗೆ ಕಲಿಸಿದೆಯ ತರಳನ್ನು ಮೊರೆ ಕೇಳಿ ಗುರುಳ ಇರಯ್ಯ
ಕರೆಯ ಮೊರೆ ಕೇಳಿ ಹರಿಯುತ್ತಾ ಕರೆಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮನದಿಯ ಸೆರೆಯನ್ನು ಬಿಡಿಸಿದೆಯ ಹರಿಯನಾಥ ಗುಣರೂಪನೇ ನಿನ್ನ ಹರಿಯನಾಥ ಗುಣರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು ಚರಣವನ್ನು ಮನದೊಳಗೆ ಭಜಿಸುವೆನು ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಮನ ಮಂದಿರದಿ ಮನ ಮಂದಿರದಿ ಪರಮಾತ್ಮ ವಿದುರ ಪರಮಾತ್ಮ ವಿದುರ ಈ ದಿವಸ ನಿಮ್ಮ ಸಂದರ್ಶನವನ್ನು ತೋರಿದ್ರ ಹೇ ಭಕ್ತ ರಕ್ಷಕನೇ ನಿಮ್ಮ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವು ಪಾವನವಾಯಿತು ನನ್ನ ಜನ್ಮವು ಸಾರ್ಥಕವಾಯಿತು ತಂದೆ ವಿದುರ ಪರಮಾತ್ಮ ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ ಅದಿರಲಿ ವಿದುರ ನಾನು ಮಾರ್ಗಾಯಾಸದಿಂದ ದಣಿದು ಬಂದಿರುವೆನು ವಿದುರ ಕುಡಿಯಲು ಸ್ವಲ್ಪ ಕ್ಷೀರವಿದ್ದರೆ ಕೊಡುವೆಯಾ ಪರಮಾತ್ಮ ನಿಮ್ಮ ಲೀಲೆಯು ವಿಚಿತ್ರವಾಗಿರುವುದು ದೇವ ಈಗ ತಾನೇ ಇದ್ದ ಕ್ಷೀರವನ್ನು ನಿಮಗರ್ಪಿಸಿ ನಾನೇ ಕುಡಿದು ಬಿಟ್ಟನಲ್ಲ ದೇವ ನಾನೇ ಕುಡಿದು ಬಿಟ್ಟೆ ಅದಲ್ಲದೆ ನಿಮ್ಮ ಹಸಿವನ್ನು ಪರಿಹರಿಸುವ ಶಕ್ತಿ ನನ್ನಲ್ಲಿರುವುದೇ ದೇವ ಏಕಿಲ್ಲ ವಿದುರ ಕೊಡಗಿಯ ಭಕ್ತ ಶಿರೋಮಣಿ ನೀನೇ. ವಿದುರ, ಕೊಡಗಿಯ ಭಕ್ತ ಶಿರೋಮಣಿ ನೀನೇ. ಬಲ್ಲೆ ನಿನ್ನ ಯಾವನವ ಬಿಡು ಬಿಡು ಬಲ್ಲೆ ನಿನ್ನ ಯಾವನವ ಭಕ್ತಿಯ ಪಾಕದಿ ಚಿತ್ತವನೊಲಿಸಿದೆ ಭಕ್ತಿಯ ಪಾಕದಿ ಚಿತ್ತವನೊಲಿಸಿದೆ ಯತ ಪೋದರು ಮನ ತಲೆ ಬರಲು ಯತ ಪೋದರು ಮನ ತಲೆ ಬರಲು ಶತನೆಂದನಿಸಿಹ ವಿದುರ ವಿದುರ ಶಕ್ತನೆಂದೆನಿಸಿದ ಭಕ್ತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮರಿರುವರೆ. ಭಕ್ತನೆ ನಿನಗಿಂತ ಉತ್ತಮರಿರುವರೆ. ಬಲ್ಲೆ ನಿನ್ನ ಯಾವನವ ಬಿಡು ಬಿಡು ಬಲ್ಲೆ ನಿನ್ನ ಯಾವನವ ವಿದುರ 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 ನಿನ್ನ ಭಕ್ತಿಗಾಗಿ ಆ ದುರ್ಯೋಧನನ ಸಕಲ ಉಪಚಾರಗಳನ್ನು ಬಿಟ್ಟು ನಿನ್ನಲ್ಲಿಗೆ ಬಂದಿರುವೆನು. ನೀನು ಕುಡಿದು ಬಿಟ್ಟಿರುವ ಪಾತ್ರೆಯಲ್ಲಿ ಸ್ವಲ್ಪ ಕ್ಷೀರವಿದ್ದರೂ ನನಗರ್ಪಿಸು ವಿದುರ. ಪರಮಾತ್ಮ ಕಾಮ ಕ್ರೋಧಾದಿಗಳನ್ನು ದೂರ ಮಾಡಿ ಇಲ್ಲಿಗೆ 40 ವರ್ಷಗಳಿಂದಲೂ
ಗೋಮಾತೆಯ ಕ್ಷೀರದಿಂದಲೇ ನಿಮ್ಮ ಪಾದವೇ ಗತಿ ಎಂದು ನಂಬಿರುವುದು ದೇವ. ನಿಮ್ಮಲ್ಲಿ ವಂಚನೆ ಇದೋ ನೋಡಿರಿ ದೇವ. ವಿದುರ, ಇದೋ ಇಲ್ಲಿ ನೋಡು. ನೀನು ಕುಡಿದು ಬಿಟ್ಟಿರುವ ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ನಾನು ಕುಡಿದಿರುವ ಕ್ಷೀರವು ನಿಮಗೆ ಎಂಜಲಲ್ಲವೇ ದೇವ? ವಿದುರ, ನೀನಿದನ್ನು ಎಂಜಲೆನ್ನಬಹುದೇ? ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಪರಮಾತ್ಮ, ಅವರವರ ನೇಮ ನಿಷ್ಠಾನುಸಾರ. ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನೇಮ ನಿಷ್ಠಾನುಸಾರ. ವಿದುರ, ನಿನ್ನಿ ಗುಣಸಾಗರ. ವಿದುರ, ನಿನ್ನಿ ಗುಣಸಾಗರ. ನುಡಿ ಅಮೃತಮಯ ಮಧುರ. ಪರಮಾತ್ಮ, ಭಕ್ತಿಯು ಜಗದಿ ಅಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ನಿನ್ನಯ ಮನವ ಅಂದರು ಬಲ್ಲರೆ. ವಿದುರ, ನಿನ್ನಯ ಮನವ ಅಂದರು ಬಲ್ಲರೆ. ಮಾನವ ಗುಣ ಗಂಭೀರ. ಮಾನವ ಗುಣ ಗಂಭೀರ. ಕಾಮಕ್ರೋಧ ಮದ ಮೋಹವ ತ್ಯಜಿಸಿ. ವಿದುರ, ಪರಮಾತ್ಮ, ಕಾಮಕ್ರೋಧ ಮದ ಮೋಹವ ತ್ಯಜಿಸಿ. ಕ್ಷೀರದಿಂದಲ ನೀ ಜೀವಿಸುತ್ತಿರುವೆ. ಕ್ಷೀರದಿಂದಲ ನೀ ಜೀವಿಸುತ್ತಿರುವೆ. ದರಗಳು ನಿನಗಿರುವರೆ. ವಿದುರ, ನಿನ್ನೆ ನಮಗೆ ಹರೆ. ದರಗಳು ನಿನಗಿರುವರೆ. ವಿದುರ, ನಿನ್ನೆ ನಮಗೆ ಹರೆ. ಇದನ್ನರಿಯದೆ ನೀ ಕಾಮನನಂತೆ. ಇದನ್ನರಿಯದೆ ನೀ ಪಾಮರನಂತೆ. ವಿದುರ, ನಿನ್ನಿ ಗುಣಸಾಗರ. ನುಡಿ ಅಮೃತಮಯ ಮಧುರ. ಭಕ್ತಿಯು ಜಗದಿ ಅಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ವಿದುರ. ವಿದುರ, ನೀನಿದನ್ನು ಎಂಜಲೆನ್ನಬಹುದು. ಹಿಂದೆ ಪರಮ ಮಂಗಳೆಯಾದ ಶಬರಿಯು ಕಚ್ಚಿ ಆರಿಸಿಕೊಟ್ಟ ಹಣ್ಣಿನ ರುಚಿಯು ಹಬ್ಬ ಈಗಲೂ ನನ್ನ ಜ್ಞಾಪಕದಲ್ಲಿರುವುದು. ನನ್ನ ಪ್ರಿಯಮಿತ್ರನಾದ ಕುಚೇಲನು ತಂದುಕೊಟ್ಟ ಹಿಡಿ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿರುವುದು. ವಿದುರ, ಈಗ ನಿನ್ನಲ್ಲಿರುವ ಈ ಕ್ಷೀರವು ಎಲ್ಲಕ್ಕಿಂತಲೂ ಮಿಗಿಲಾದುದು ವಿದುರ. ಅನುಮಾನಿಸಬೇಡ ವಿದುರ. ಭಕ್ತಿಯಿಂದ ನನಗರ್ಪಿಸು. ಮುಂದೇನಾಗುವುದೆಂದು ನೀನೇ ನೋಡುವೆ. ಪರಮಾತ್ಮ, ಮಹಾದಾಜ್ಞೆ ಇದೋ ಸ್ವೀಕರಿಸಿ ದೇವ.
ಅದೋ ಅಲ್ಲಿ ನೋಡು ವಿದುರ, ನೀನು ಭಕ್ತಿಯಿಂದ ನನಗರ್ಪಿಸಿದ ಕ್ಷೀರವು ನನಗೆ ತೃಪ್ತಿಯಾಗಿ ಕ್ಷೀರ ಸಾಗರಕ್ಕೂ ಮಿಗಿಲಾಗಿ ಹರಿಯುತ್ತಿರುವುದು. ಅದೋ ಅಲ್ಲಿ ನೋಡು ವಿದುರ. ಪರಮಾತ್ಮ, ಆಶ್ಚರ್ಯ, ಪರಮಾಶ್ಚರ್ಯ. ಪರಮಾತ್ಮ, ನೀವು ಕುಡಿದು ಭೂಮಿಗೆ ಸುರಿದ ಕ್ಷೀರವು ಸಮುದ್ರಾಕಾರವಾಗಿ ಹರಿದು ಬಿಟ್ಟಿತ್ತಲ್ಲ ದೇವ, ಸಮುದ್ರಾಕಾರವಾಗಿ ಹರಿದು ಬಿಟ್ಟಿತ್ತಲ್ಲ. ಮುರಳೀಧರ ಕರುಣಾಕರ ಅಲಿಸೋ ಶ್ರೀಧರ, ಮುರಳೀಧರ ಕರುಣಾಕರ ಅಲಿಸೋ ಶ್ರೀಧರ, ಸಾಗರಾಕ್ಷಯನ ಚಿರಸಾಗರಾಕ್ಷಯನ. ಕರುಣೆಯ ತೋರಿಸಿ ತಾಮಸದಿ ದಾಮೋದರ ಸಾಗರಾಕ್ಷಯನ, ಚಿರಸಾಗರಾಕ್ಷಯನ. ನವಕೋಟಿ ನಾಮದ ನಾರಾಯಣ. ಪರಮಾತ್ಮ, ನವಕೋಟಿ ನಾಮದ ನಾರಾಯಣ, ನರವೇಶದ ಹರಿಪಾರಾಯಣ, ಮನಿಸಲಹುದೆ ನಿನ್ನಯ ಲೀಲೆಯ, ಮನಿಸಲಹುದೆ ನಿನ್ನಯ ಲೀಲೆಯ, ಮನಿಸಿ ಕಾಪಾಡು ಗುಣಧಾಮ. ಸಾಗರಾಕ್ಷಯನ, ಚಿರಸಾಗರಾಕ್ಷಯನ, ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ, ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ, ಸಾಗರಾಕ್ಷಯನ, ಚಿರಸಾಗರಾಕ್ಷಯನ, ಸಾಗರಾಕ್ಷಯನ, ಚಿರಸಾಗರಾಕ್ಷಯನ, ಸಾಗರಾಕ್ಷಯನ, ಚಿರಸಾಗರಾಕ್ಷಯನ. ಪರಮಾತ್ಮ, ವಿದುರ, ಏನು ಇಲ್ಲದ ಪಾತ್ರೆಯಲ್ಲಿ ಕ್ಷೀರವನ್ನು ಸೃಷ್ಟಿಸಿ ಸಮುದ್ರಾಕಾರವಾಗಿ ಹರಿಸಿಬಿಟ್ಟಿಲ್ಲ ದೇವ, ಸಮುದ್ರಾಕಾರ. ಪರಮಾತ್ಮ, ತಾವು ಇಲ್ಲಿಗೆ ಆಗಮಿಸಲು ಕಾರಣವೇನು ದೇವ? ವಿದುರ, ನಾನಿಲ್ಲಿಗೆ ಬರಲು ಕಾರಣವೇನೆಂದರೆ ದುರ್ಯೋಧನನಲ್ಲಿ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಹೊರಟಿರುವೆನು. ನಾಳೆ ದುರ್ಯೋಧನನ ರಾಜಸಭೆಯಲ್ಲಿ ಶಾಂತಿ ಸಂಧಾನಗಳು ನಡೆಯುವಂತೆ ಏರ್ಪಡಿಸುವೆನು ವಿದುರ. ಪರಮಾತ್ಮ, ಪರಮಾತ್ಮ, ಆ ಕೌರವರು ಆ ಸಂಧಿಗೆ ಸಮ್ಮತಿಸುವರೇ? ಏಕೆ ಸಮ್ಮತಿಸುವುದಿಲ್ಲ ವಿದುರ? ಬಿಡಲಾರೆ ಕೇಳು ವಿದುರ ಧರ್ಮವ, ಹದಗೆಡಿಸುವರನ್ನು ಸಭೆ ಬಡಿಯಲಿಲ್ಲ. ಬಿಡಲಾರೆ ಕೇಳು ವಿದುರ. ವಿಜಯ ಸುತರು ಸಧರ್ಮದೊಳಿಹರು, ವಿಜಯ ಸುತರು ಸಧರ್ಮದೊಳಿಹರು, ಅತಿರತೆಯಿದ್ದರು ಪುರುನ
ಸತ್ಯವಂತರಿಗೆ ಸ್ಥಿರವಲ್ಲವೇಕೆ ಸತ್ಯವಂತರಿಗೆ ಸ್ಥಿರವಲ್ಲವೇಕೆ ಕುಟಿಲ ಮತಿಗಳಿಗೆ ಸ್ಥಿರಬಹುದೇ ಬಿಡಲಾರೆ ಕೇಳು ವಿದುರ ಧರ್ಮವ ಹದಗೊಳಿಸುವರನ್ನು ಸದೆ ಬಡಿಯಲೆನ ಬಿಡಲಾರೆ ಕೇಳು ವಿದುರ ನಾನೆಂದು ಬಲು ದರ್ಪದಿಂದರವ ಕುರುಕುಲವನ್ನು ಧರಿಸಹಿಸುವುದೇ ನಾನೆಂದು ಬಲು ದರ್ಪದಿಂದರವ ಕುರುಕುಲವನ್ನು ಧರಿಸಹಿಸುವುದೇ ಕೆಣಕಿ ಕೇಸರಿಯ ಒಣಕು ಜಂಬೋಕ ಕದನದಲ್ಲಿ ಜಯ ಗಳಿಸುವುದೇ ಕೆಣಕಿ ಕೇಸರಿಯ ಒಣಕು ಜಂಬೋಕ ಕದನದಲ್ಲಿ ಜಯ ಗಳಿಸುವುದೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮತಾಂತರವರ ದರ್ಪೋದರಗೆ ಇತಲಿ ಯುಧಿಷ್ಠಿರಗೆ ಜಯವನ್ನು ಬಿಡಲಾರೆ ಧರ್ಮವ ಹದಗೆಡಿಸುವರನ್ನು ಸಾಧೆ ಬಡಿಯದೆನ ಬಿಡಲಾರೆ ಕೇಳು ವಿದುರ ವಿದುರ ನಾಳೆ ನಡೆಯುವ ಸಂಧಿ ಸಭೆಗೆ ನೀನು ನನ್ನ ಸಂಗಡ ಬರುವೆಯಾ ವಿದುರ ಪರಮಾತ್ಮ ಮಹಾದಾಜ್ಞೆ, ನಡೀರಿ ಹೋಗೋಣ. ಸ್ವಲ್ಪ ನಿಲ್ಲು ವಿದುರ, ನಿನ್ನಲ್ಲಿರುವ ಆ ಶೈವಧನಸ್ಸನ್ನು ತೆಗೆದುಕೊಂಡು ಬರುವೆಯಾ ಪರಮಾತ್ಮ, ಆ ಶೈವ ಧನಸ್ಸಿನಿಂದ ಆಗಬೇಕಾದ ಅಗತ್ಯವೇನು ದೇವ? ರಾಜಸಭೆಗೆ ಯೋಗ್ಯವೆಂದು ಹೇಳಿದೆನಷ್ಟೇ. ಅಲ್ಲದೆ ನೀನು ನನಗಿಂತ ಮುಂಚಿತವಾಗಿ ರಾಜಸಭೆಗೆ ನಡೆ. ಆ ದುರ್ಯೋಧನಿಗೆ ನಾನು ಬರುವ ವಿಷಯವನ್ನು ತಿಳಿಸು. ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನಾಡಿ ಬರುವೆನು. ಆಗಬಹುದು, ನಡೀರಿ ಹೋಗೋಣ. ಜಗದ ಜೀವನದ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ನೀವ ಮಾನ ರೂಪನೆ ಬಾ ಜಗದ ಜೀವನದ ಕುಣಿಸಿ ಮಾಯೆಯ ಕವಿಸಿ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ನಿಳಿಯುವ ಮಾನ ರೂಪನೆ ಬಾ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರುಳು ಬಲ್ಲವರಿಲ್ಲ ಜಗದ ಜೀವರುಳು ಭವನಗೆ ಸಿಲುಕಿದ ಭ್ರಾಂತಿಯ ಮನುಜನ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜನ ಭವರೋಗ ವೈದ್ಯ ಪರಮಾತ್ಮ ಜನಾರ್ದನ ಭವರೋಗ ವೈದ್ಯ ನೀ ಪರಿಪಾಲಿಸು ಜಗದ ಜೀವನದ ತನು ನೀನೆ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋನ ರೂಪನೆ ಬಾ ಜಗದ ಜೀವನದ ಜಗದ ಜೀವನಾತ್ಮನು